ಇವತ್ತು ಈಗ 2 ಬಾರಿ ಹೇಳಿಕೆಗಳನ್ನು ಕೊಟ್ಟಾಗ ಅದಕ್ಕೆ ಖಂಡಿಸಿ ನಾವು ಮಾತಾಡಿದ್ದೀವಿ. ಇವತ್ತು ಹೇಳಿಕೆಯನ್ನು ಕೊಟ್ಟಿರೋದು ನನ್ನ ಗಮನಕ್ಕೆ ಬಂದಿಲ್ಲ, ಯಾಕಂದರೆ ಬೆಳಗ್ಗೆಯಿಂದನೂ ಕೂಡ ನಾನು ಕಾರ್ಯಕ್ರಮಗಳಲ್ಲಿ ಇದ್ದೀನಿ. ಬೆಳಗಾವಿ ಕೇಂದ್ರಾಡಳಿತ ಮಾಡ್ಕೋತೀನಿ ಅಂತಂತಾರೆ ಅಂದರೆ ನಾವೇನು ಕೈ ಕಟ್ಕೊಂಡು ಕೂತಿಲ್ಲ. ನಾವು ಕೂಡ ಕರ್ನಾಟಕದವರು, ಕನ್ನಡದಲ್ಲಿ ಹುಟ್ಟಿದವರು, ಕನ್ನಡದ ಮಣ್ಣು ನಮ್ಮನ್ನು ಇಷ್ಟು ಬೆಳೆಸಿದೆ, ಕನ್ನಡದ ಜಲ ನೆಲ ಎಲ್ಲನೂ ಕೂಡ ನಾವು ಹುಟ್ಟಿದಾಗಿನಿಂದ ನೋಡ್ಕೊಂಡು ಬಂದಿದ್ದೀವಿ. ಮತ್ತು ನಾವು ಕೂಡ ಅವ್ರ ಹೇಳಿಕೆ ಕೊಟ್ಟಾಗ ನಮ್ಮ ಕನ್ನಡದವರು ಕೂಡ ಅವರಿಗೆ ಏನು ತೋರಿಸ್ಬೇಕೋ ಕೈ ತೋರಿಸ್ಬೋದು. ಆದರೆ ಈ ಒಂದು ಇಶ್ಯೂ ಕೋರ್ಟ್ನಲ್ಲಿರೋದ್ರಿಂದ ನಾವು ಸಮಾಧಾನಿಗಳಾಗಿದ್ದೀವಿ. ಆದರೆ ಇವರು ಪದೇ ಪದೇ ಆ ರೀತಿ ಹೇಳಿದರೆ ನಾವು ಕೈ ಕಟ್ಕೊಂಡು ಕೂತಿಲ್ಲ. ಅದಕ್ಕೆ ಏನು ತಕ್ಕ ಶಾಸ್ತಿ ಮಾಡಬೇಕೋ ಅದನ್ನು ಮಾಡ್ತೀವಿ. ಬೆಳಗಾವಿ ಬಗ್ಗೆ ಅವ್ರು ಮಾತಾಡೋದಕ್ಕೆ ಒಂದು ಎಳ್ಳಷ್ಟು ಅಧಿಕಾರ ಇಲ್ಲ. ಬೆಳಗಾವಿಯನ್ನು ನಾವು ಬಿಟ್ಟು ಕೊಡೋದಿಲ್ಲ. ಬೆಳಗಾವಿಯಲ್ಲಿ ನಮ್ಮ ಕಿತ್ತೂರಣ್ಣ ರಾಣಿ ಚೆನ್ನಮ್ಮ ಕೈಯಲ್ಲಿ ಖಡ್ಗ ಹಿಡಿದು ಸ್ವತಂತ್ರದ ವಿರುದ್ಧ ಸ್ವತಂತ್ರಕ್ಕೋಸ್ಕರ ಹೋರಾಡಿದಂಥ ಚೆನ್ನಮ್ಮನ ನಾಡು, ಆ ನಾಡನ್ನು ಅವರಿಗೆ ಕೊಡೋದಕ್ಕೆ ನಾವು ಮೂರ್ಖರಿಲ್ಲ, ನಾವು ಕೈ ಕಟ್ಕೊಂಡು ಕೂತಿಲ್ಲ. ಆ ರೀತಿ ಭಾಳಷ್ಟು ಹೇಳಿಕೆ ಕೊಟ್ಟು ಮುಂದುವರೆದ್ರೆ ಅದಕ್ಕೇನು ಉತ್ತರ ಕೊಡಬೇಕೋ ನಾವು ಕೊಡ್ತೀವಿ ಅನ್ನೋದನ್ನು ಹೇಳ್ತೀವಿ. ಈಗ ನಿಜವಾಗ್ಲೂ ಈ ಗಡಿಗಳು ನಾವು ಪ್ರತಿ ಸಲ ಹೇಳ್ತೀವಿ, ಇಡೀ ಜಗತ್ತಿಗೆ ನಮ್ಮ ದೇಶ ಆದರ್ಶಪ್ರಾಯವಾದಂಥದ್ದು, ಅನೇಕತೆಯಲ್ಲಿ ಏಕತೆಯನ್ನು ಬಿಂಬಿಸುವಂಥ ದೇಶ ಅಂಥೇಳಿ ಎಲ್ಲರೂ ಕೂಡ ಅಭಿಮಾನ ಪಡುವಂಥದ್ದು. ಅದರಲ್ಲಿ ನಾವು ಗಡಿಗಳಲ್ಲಿರೋ ಅಂಥವರು ಗಡಿ ಬಗ್ಗೆ ಏನು ಸಂಘರ್ಷದ ಬಗ್ಗೆ